ನಮಸ್ಕಾರ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇದು ವೈಭವಲಕ್ಷ್ಮಿ ಪೂಜೆ ವಿಧಾನ. ವೈಭವಲಕ್ಷ್ಮಿ ವ್ರತವನ್ನು ಪ್ರತಿ ಶುಕ್ರವಾರ ಮಾಡುವುದರಿಂದ ಮನದ ಬಯಕೆಗಳು ಈಡೇರುವವು. ಈ ವ್ರತವನ್ನು ಮುತ್ತೈದೆಯರು, ಕನ್ಯೆಯರು ಯಾರು ಬೇಕಾದವರು ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಬಹುದು. ಪುರುಷರು ಈ ವ್ರತವನ್ನು ಆಚರಿಸಬಹುದು. ಈ ವ್ರತವನ್ನು ಶುಕ್ರವಾರ ಪ್ರಾರಂಭಿಸಬೇಕು. ಈ ವ್ರತವನ್ನು ಶುಕ್ರವಾರ ಆಚರಿಸಲಾಗುವುದು. ವೈಭವಲಕ್ಷ್ಮಿ ವ್ರತ ಆಚರಿಸಿದರೆ ಜೀವನದಲ್ಲಿರುವ ಕಷ್ಟಗಳು ದೂರವಾಗುವುದು, ಸಂತೋಷ ಹೆಚ್ಚುವುದು. ಯಾರೇ ಜೀವನದಲ್ಲಿ ಹಲವಾರು ಸವಾಲುಗಳು, ಕಷ್ಟಗಳು ಎದುರಿಸುತ್ತಿದ್ದರೆ ಭಕ್ತಿಯಿಂದ ವೈಭವಲಕ್ಷ್ಮಿ ವ್ರತ ಮಾಡಿದರೆ ಸಾಕು, ಅವರ ಕಷ್ಟಗಳು ದೂರವಾಗುವುದು, ಅಲ್ಲದೆ ಮನದ ಬಯಕೆಗಳು ಈಡೇರುವುದು. ವೈಭವಲಕ್ಷ್ಮಿ ವ್ರತ ಶುಕ್ರವಾರ ಆಚರಿಸಬೇಕು. ಶುಕ್ರವಾರ ಲಕ್ಷ್ಮಿಯ ದಿನ. ಈ ದಿನ ಆಕೆಯನ್ನು ಆರಾಧಿಸಿದರೆ ಸಂಪತ್ತು ವೃದ್ಧಿಯಾಗುವುದು. ಈ ವ್ರತವನ್ನು ಮಾಡುವವರು ಮನಸ್ಸಿನಲ್ಲಿ ಏನಾದರೂ ಬಯಕೆ ಇದ್ದರೆ ಅದನ್ನು ಈಡೇರಲು ಸಂಕಲ್ಪ ತೆಗೆದುಕೊಂಡು ವ್ರತವನ್ನು ಆಚರಿಸಬೇಕು. ಯಾರೇ ಈ ವ್ರತವನ್ನು ಮಾಡುವುದಾದರೂ ಅವರಿಗೆ ಈ ವ್ರತದಲ್ಲಿ ತುಂಬ ನಂಬಿಕೆ ಇರಬೇಕು. ಈ ಪೂಜೆಯನ್ನು ಸಾಯಂಕಾಲ ಗೋಧೂಳಿ ಹೊತ್ತಿನಲ್ಲಿ ಪ್ರಾರಂಭಿಸಬೇಕು. ಪೂಜೆ ಬಹಳ ಸರಳವಾಗಿದೆ. 15-20 ನಿಮಿಷಗಳಲ್ಲಿ ಮುಗಿಯುವುದು. ಸಾಯಂಕಾಲವೇ ಈ ಪೂಜೆಯನ್ನು ಮಾಡಬೇಕು. ಗೋಧೂಳಿ ಮುಹೂರ್ತದಲ್ಲಿ ಮಾಡುವುದು ಉತ್ತಮ. ವೈಭವಲಕ್ಷ್ಮಿ ಪೂಜೆ ಮಾಡುವ ವಿಧಾನ. ಪೂಜೆ ಮಾಡುವ ವ್ಯಕ್ತಿ ಸಾಯಂಕಾಲ ಶುಚಿಯಾಗಿ ಒಗೆದ ಬಟ್ಟೆಗಳನ್ನು ಧರಿಸಬೇಕು. ಪೂಜೆ ಮಾಡುವ ಸ್ಥಳವನ್ನು ಶುಚಿ ಮಾಡಿ ಲಕ್ಷ್ಮಿ ಫೋಟೋವನ್ನು ಇಡಬೇಕು. ಅದರ ಮುಂದೆ ಒಂದು ಬಟ್ಟಲಲ್ಲಿ ನಿಮ್ಮ ಚಿನ್ನದ ಒಡವೆಗಳನ್ನು ಹಾಕಬೇಕು. ನೀವು ದಿನವೂ ಹಾಕಿಕೊಳ್ಳುವ ಒಡವೆಗಳನ್ನು ಹಾಕುವುದು ಉತ್ತಮ. ಆ ಬಟ್ಟಲಕ್ಕೆ ಮತ್ತು ಒಡವೆಗಳಿಗೆ ಗಂಧ, ಕುಂಕುಮ, ಅರಿಶಿನ ಅರ್ಪಿಸಬೇಕು. ಹೂಗಳನ್ನು ಅರ್ಪಿಸಬೇಕು. ಕೆಂಪು ಹೂವು ಅರ್ಪಿಸುವುದು ಶ್ರೇಷ್ಠ. ಅಗರಬತ್ತಿ, ಕರ್ಪೂರ, ದೀಪ ಬೆಳಗಬೇಕು. ತುಪ್ಪದ ದೀಪ ಬೆಳಗಬೇಕು. ಆರತಿ ಮಾಡಬೇಕು. ನೈವೇದ್ಯ ಏನಾದರೂ ಸಿಹಿ ಅಂದರೆ ಲಕ್ಷ್ಮೀ ದೇವಿಗೆ ಗೋಧಿ ರವೆಯಿಂದ ಮಾಡಿದ ಸಜ್ಜಿಗೆ, ಕೇಸರಿ ಬಾತ್ ಇಷ್ಟ. ಸಕ್ಕರೆ ಮತ್ತು ಪುಟಾಣಿ, ಹುರಿಗಡಲೆಯನ್ನು ಸಹ ನೈವೇದ್ಯ ಮಾಡಬಹುದು. ಇದಾದ ಬಳಿಕ ವೈಭವಲಕ್ಷ್ಮಿ ಕಥೆಯನ್ನು ಓದಬೇಕು. ಈ ಕಥೆಯ ಚಿಕ್ಕ ಪುಸ್ತಕಗಳು ಬುಕ್ ಅಂಗಡಿ ಅಥವಾ ಪೂಜೆಯ ಸಾಮಾನು ಸಿಗುವ ಅಂಗಡಿಗಳಲ್ಲಿ ಸಿಗುತ್ತವೆ. ರಾತ್ರಿ 9 ಗಂಟೆ ಹೊತ್ತಿನಲ್ಲಿ ನಿಮ್ಮ ಒಡವೆಗಳನ್ನು ತೆಗೆದುಕೊಂಡು ಮೈಮೇಲೆ ಧರಿಸಬೇಕು. ಮಾರನೇ ದಿನ ಮುಂಜಾನೆ ಪೂಜೆಗೆಂದು ಬಳಸಿದ ಹೂವು, ಅಕ್ಷತೆಯನ್ನು ಗಿಡಗಳಿಗೆ ಹಾಕಬೇಕು. ಇದು ಬಹಳ ಸರಳ ಪೂಜೆ. ಈ ವ್ರತವನ್ನು ನಿಮ್ಮ ಸಂಕಲ್ಪದಂತೆ ಬಯಕೆ ಈಡೇರಿದಾಗ ಸಮಾಪ್ತ ಮಾಡಬಹುದು. ಆ ಹೊತ್ತಿಗೆ 5 ಜನ ಮುತ್ತೈದೆಯರಿಗೆ ಉಡಿಕೊಟ್ಟು ವೈಭವಲಕ್ಷ್ಮಿ ಪುಸ್ತಕ ಕೊಡಬೇಕು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.